ಹಲೋ ಫ್ರೆಂಡ್ಸ್, ಹ್ಯಾಪಿ ಹೊಟ್ಟೆಗೆ ಸ್ವಾಗತ. ಉತ್ತರ ಕನ್ನಡದ ಸಾಂಪ್ರದಾಯಿಕ ಅಡುಗೆಗಳಲ್ಲೊಂದು ಬೂದು ಕುಂಬಳಕಾಯಿ ಪಳದ್ಯ ಅಥವಾ ಬಿಳಿ ಕುಂಬಳಕಾಯಿ ಮಜ್ಜಿಗೆ ಹುಳಿ. ಇದು ಚಳಿಗಾಲದ ತರಕಾರಿ, ಅದಕ್ಕೆ ಇದನ್ನು ವಿಂಟರ್ ಮೆಲನ್ ಅಂತಲೂ ಕರೀತಾರೆ. ಮೇಲೆ ಬೂದಿ ಹಚ್ಚದಂತಿರುತ್ತೆ, ಅದಕ್ಕೆ ಬೂದು ಕುಂಬಳ ಅಥವಾ ಇಂಗ್ಲೀಷ್ನಲ್ಲಿ ಆ್ಯಶ್ ಗಾರ್ಡ್ ಅಂತ ಕರೀತಾರೆ. ದಪ್ಪ ಆಗಿರೋರ್ನ ಏನು ಕುಂಬಳಕಾಯಿ ಥರ ಆಗಿದೆಯಾ ಅಂತ ಜೋಕ್ ಮಾಡ್ತೀವಲ್ವಾ, ಆದರೆ ಈ ಕುಂಬಳಕಾಯಿ ತೂಕ ಇಳಿಸೋಕ್ಕೆ ತುಂಬಾ ಒಳ್ಳೆಯದು. ಈ ಕುಂಬಳಕಾಯಿ ಜ್ಯೂಸನ್ನು ದಿನಾ ಕುಡಿಯೋದ್ರಿಂದ ಏನೆಲ್ಲ ಲಾಭಗಳಾಗುತ್ತೆ ಅಂತ ಸದ್ಗುರು ಅವರು ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಆ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ಖಂಡಿತ ನೋಡಿ. ಈಗ ರೆಸಿಪಿ ನೋಡೋಣವಾ. ಸುಮಾರು ಅರ್ಧ ಕೆ ಜಿಯಷ್ಟು ಬಿಳಿ ಕುಂಬಳಕಾಯಿ ತೊಗೊಂಡು ಅದರ ಸಿಪ್ಪೆ ಬೀಜ ಎಲ್ಲ ತೆಗೆದು ಹೋಲ್ಡ್ ಮಾಡಿ ಸ್ವಲ್ಪ ಉಪ್ಪು ಬೆಲ್ಲ ನೀರು ಕರಿಬೇವು ಅರಿಶಿನ ಹಾಕಿ ಮುಚ್ಚಿ 5 ನಿಮಿಷ ಬೇಯಿಸಿದ್ರೆ ಸಾಕು. ಇದು ತುಂಬ ಸಾಫ್ಟ್ ತರಕಾರಿ, ಬೇಗ ಕರಗಿ ಪಚ್ಚಿ ಆಗಿಬಿಡತ್ತೆ. ಒಂದು ಕಣ್ಣಿಟ್ಟಿರಿ. ಕರ್ನಾಟಕದಲ್ಲಿ ಈ ಮಜ್ಜಿಗೆ ಹುಳಿನ ಎಷ್ಟು ಥರದಲ್ಲಿ ಮಾಡ್ತಾರೆ ಅಂದರೆ ಪ್ರತಿ ಮನೆಗೆ ಒಂದೊಂದು ರೆಸಿಪಿ ಇರುತ್ತೆ. ನಿಮ್ಮ ರೆಸಿಪಿನ ಖಂಡಿತ ನನ್ನ ಜೊತೆ ಕಾಮೆಂಟ್ಸಲ್ಲಿ ಶೇರ್ ಮಾಡಿ. 4 ಚಮಚ ಅವಲಕ್ಕಿನ ಸ್ವಲ್ಪ ನೀರಲ್ಲಿ ನೆನೆಸ್ಕೋತಾ ಇದ್ದೀನಿ. ಕೆಲವರು ಕಡಲೆಬೇಳೆ ಅಕ್ಕಿನೂ ಯೂಸ್ ಮಾಡ್ತಾರೆ. ಮಸಾಲೆ ರುಬ್ಕೊಳ್ಳೋಕ್ಕೆ ಒಂದು ಮಿಕ್ಸಿ ಜಾರ್ನಲ್ಲಿ 1 ಸ್ಪೂನ್ ಕೊತ್ತಂಬರಿ ಬೀಜ, 1/2 ಸ್ಪೂನ್ ಜೀರಿಗೆ, ನೆನೆಸಿದ ಅವಲಕ್ಕಿ ಹಾಕೋಣ, 1/4 ಕಪ್ನಷ್ಟು ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, 2-3 ಹಸಿಮೆಣಸಿನಕಾಯಿ, ಇದು ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ, ಕರಿಬೇವು ಎಲೆಗಳು ಎಲ್ಲ ಹಾಕಿ ನೀರಲ್ಲಿ ಸ್ವಲ್ಪನೇ ನೀರಲ್ಲಿ ಸ್ಮೂತಾಗಿ ರುಬ್ಕೋಬೇಕು. ಕುಂಬಳಕಾಯಿ ಹದವಾಗಿ ಬೆಂದಿದೆ, ಇದಕ್ಕೆ ಈಗ ರುಬ್ಬಿದ ಮಸಾಲೆಯನ್ನು ಹಾಕಿ 1 ಕುದಿ ಕುದಿಸ್ಬೇಕು. ಕುದಿ ಬಂದ ಮೇಲೆ 1 ಕಪ್ ಮೊಸರನ್ನ, ಸ್ವಲ್ಪ ಮೊಸರು ಹುಳಿಯಾಗಿದ್ದರೆ ಒಳ್ಳೆಯದು, ಚೆನ್ನಾಗಿ ಕಡೆದು ಈ ಮಸಾಲೆಗೆ ಸೇರಿಸಿ ಕುದಿಸ್ಬೇಕು. ಉರಿ ಸಣ್ಣದಾಗಿಟ್ಕೊಂಡು ಪದೇ ಪದೇ ಕೈ ಆಡಿಸ್ತಾ ಇದ್ದೀನಿ, ಯಾಕಂದರೆ ಮೊಸರು ಒಡೆದು ಬಿಡುತ್ತೆ. ಮೇಲಿಂದ ಈಗ ಚಿಕ್ಕ ಒಗ್ಗರಣೆ, 1 ಸ್ಪೂನು ಕೊಬ್ಬರಿ ಎಣ್ಣೆ, ಸ್ವಲ್ಪ ಸಾಸಿವೆ, 1/2 ಸ್ಪೂನಷ್ಟು ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವು, ಆಮೇಲೆ 1 ಸ್ವಲ್ಪ ಇಂಗು, ಎಲ್ಲವನ್ನ ಸೇರಿಸಿ ಘಮ್ ಅಂತ ಹುರಿದು ಮಜ್ಜಿಗೆ ಹುಳಿಗೆ ಸೇರಿಸಿದ್ರೆ ಆಯಿತು. ಮಜ್ಜಿಗೆ ಹುಳಿ ಕುದಿತಾ ಇದ್ದಂಗೆ ಸ್ವಲ್ಪ ದಪ್ಪ ಆಗುತ್ತೆ, ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಟೇಸ್ಟ್ ನೋಡಿಬಿಟ್ಟು ಉಪ್ಪು ಬೆಲ್ಲ ಬೇಕಿದ್ರೆ ಅಡ್ಜಸ್ಟ್ ಮಾಡಿ 1 ಕುದಿ ಚೆನ್ನಾಗಿ ಕುದಿದ್ಮೇಲೆ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ, ದಟ್ಸ್ ಇಟ್, ಮಜ್ಜಿಗೆ ಹುಳಿ ರೆಡಿ. ರುಚಿಯಾದ ಈ ಮಜ್ಜಿಗೆ ಹುಳಿ ಮಾಡೋದು ಎಷ್ಟು ಸುಲಭ ಅಲ್ವಾ? ಖಂಡಿತ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿಯಾಗಿ ಮಜ್ಜಿಗೆ ಮೆಣಸಿನ ಜೊತೆ ತಿನ್ನಿ. ರೆಸಿಪಿ ಹೇಗನ್ನಿಸ್ತು ಅಂತ ತಿಳಿಸಿ. ನಾನು ನಿಮಗೆ ಮತ್ತೆ ಸಿಗ್ತೀನಿ ಇನ್ನೊಂದು ಶಾರ್ಟ್ ರೆಸಿಪಿ ವಿತ್ ಹೆಲ್ದಿ ಟ್ವಿಸ್ಟ್ ಜೊತೆ. ಅಲ್ಲಿವರೆಗೂ ಆರೋಗ್ಯವಾಗಿರಿ. ಥ್ಯಾಂಕ್ ಯು ಆ್ಯಂಡ್ ಬಾಯ್ ಬಾಯ್.